what did happen to the last 10? I ran away with my life, fast forward, never turn back again. It's kind of funny that the more we pass time, the more we need to set them rewind. And 19 was the year I had to leave you, but now I'm seeing all the signs. Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be you. Hi, hello, ellarigu namaskara. Welcome back to my channel. Ivattina video bandu nanna daily vlog agirutte and ondashtu vishayagalna maatadana ante idini. Yenappa antandre iga women ande takshana maneli kutkondu sumne kelsa maadi mugisodu ashte alla, namage self love annodu eshtu important annodna naan yenella tips follow maartini annodna nimm jothe share maadkolana ante idini. Hope so nimge video ishta agutte ansute. Video ishta agidalli please video ke one like kodi anta helta. Innu yarella nan channel subscribe maadte videos na nortidru please hogi channel lo kuda subscribe maadkondu nodi okay na. First thing bandu madhuve aitu madhuve agidadmele magu agidadmele enappa chika vade kashta magu nodkobeku ad maadbeku id maadbeku annodralle navu kaladu bidtivi. Motherhood annodu adu greatest thing life alli actually helbekantandre okay na. Igin kaaladalli thumba janakke makkalagode swalpa kashta irutte aagiddalli namge ondu gift anta ankondu namge ondu positiveness anta ankondu naavu adanna chenaga nodkondre namge chenaga anusute. Kelavan sathi 100% nangu sikkabatte kopa barutte yen ishtu ishtu ondu kaata saiskobeka ashtu ondu ella nodkondu ella maadi kuda avurge nidde sacrifice maadbekagutte namma health sacrifice maadbekagutte. ನಾವು ಊಟ ಮಾಡ್ತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ. ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ ಈ ಥರ ಎಲ್ಲ ಸ್ಯಾಕ್ರಿಫೈಸಸ್ ಸ್ಮಾಲ್ ಸ್ಮಾಲ್ ಸ್ಯಾಕ್ರಿಫೈಸಸ್ ಇರುತ್ತೆ. ಅದು ಬೇರೆಯವ್ರು ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ನಮಗೆ ಗೊತ್ತಾಗ್ತಿರುತ್ತಲ್ವ ಬಿಕಾಸ್ ನಾವು ಮುಂಚೆ ಹೆಂಗಿರ್ತೀವಿ ಆ್ಯಂಡ್ ಮಗು ಆದಮೇಲೆ ಹೆಂಗಿರ್ತೀವಿ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾವು ಗ್ರೇಟ್ ಥಿಂಗ್ ಆಗಿ ತೊಗೊಂಡ್ರೆ ಕೆಲವೊಂದು ಸತಿ ನಾನು ಮೋಟಿವೇಟೆಡ್ ಆಗಿ ತೊಗೋತೀನಿ, ಕೆಲವೊಂದು ಸತಿ ಖಂಡಿತವಾಗ್ಲೂ ಕೋಪ ಬರುತ್ತೆ. ಆದಷ್ಟು ಮೋಟಿವೇಟೆಡ್ ಆಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ನಾನು. ಆ್ಯಂಡ್ ಸಂಜೆ ಸ್ವಲ್ಪ ಅಡುಗೆ ಮಾಡೋ ಕೆಲಸ ಎಲ್ಲ ಇತ್ತಲ್ವ, ಎಲ್ಲ ಕ್ಲೀನಪ್ ಮಾಡಿಬಿಟ್ಟು ಈವ್ನಿಂಗ್ ಮಧ್ಯಾಹ್ನ ಮಾಡಿರಲಿಲ್ಲ ಏನೇನು, ಹಾಗಾಗಿ ಸಂಜೆ ಎಲ್ಲ ಮಾಡಿಬಿಟ್ಟು ನಮ್ಮನೇಲಿ ಮುದ್ದೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ವಿಷಯ ಮುದ್ದೆ ಮಾಡ್ತಾ ಇದ್ದೀನಿ. ಮುದ್ದೆಗೆ ಇಟ್ಬಿಟ್ಟು ನೆಕ್ಸ್ಟ್ ಕೆಲಸ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೆ. ನೆಕ್ಸ್ಟ್ ಬಂದು ವಿಮೆನ್ ಆಗಿ ಬೀಯಿಂಗ್ ಅ ಮಾಮ್ ಆಗಿ ನಾವು ಮೇಜರ್ ಥಿಂಗ್ ನಾವು ಎಕ್ಸ್ಪೀರಿಯನ್ಸ್ ಮಾಡೋದು ಅಂತಂದರೆ ನಮ್ಮ ಬಾಡಿ ಚೇಂಜಸ್ಸು. ನಮ್ಮ ಬಾಡಿ ಎಷ್ಟು ರೇಂಜ್ಗೆ ಚೇಂಜ್ ಆಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಚೇಂಜ್ ಆಗುತ್ತೆ. ಕೆಲವೊಬ್ಬರು ಬಡತನದಲ್ಲಿ ದಪ್ಪ ಆಗ್ತಾರೆ, ನಾನು ದಪ್ಪ ಆಗಿದೆ. ಆ್ಯಂಡ್ ಕೆಲವೊಬ್ಬರು ಸಿಕ್ಕಾಪಟ್ಟೆ ಸಣ್ಣ ಆಗಿಬಿಡ್ತಾರೆ, ನೋಡೋಕ್ಕೆ ಆಗಲ್ಲ. ಆ್ಯಂಡ್ ಅದಕ್ಕೂ ಮುಂಚೆ ಬೆಳೆಯುವಾಗ ಹೆಣ್ಮಕ್ಳು ಅಂತಂದಿದ ತಕ್ಷಣ ಕುಳ್ಳಗಿರ್ತಾರೆ, ಒಬ್ಬೊಬ್ಬರು ಉದ್ದಗಿರ್ತಾರೆ. ಬಟ್ ಆದರೆ ನಾನು ಕುಳ್ಳಗಿರೋದ್ರಿಂದ ಸ್ವಲ್ಪ ದಪ್ಪ ಆದರೂ ಕೂಡ ಸಿಕ್ಕಾಪಟ್ಟೆ ದಪ್ಪ ಆಗಿರೋ ಥರ ಅನಿಸುತ್ತೆ. ಇದನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ನಮ್ಮ ಬಾಡಿ ನಮಗೆ ಹೇಗೆ ಇಷ್ಟ ಆಗುತ್ತೋ ಆ ಥರ ಇದ್ದರೆ ಅಷ್ಟು ಸಾಕು ಅಂತ ನನಗನ್ಸುತ್ತೆ. ಈ ಬಾಡಿ ಶೇಮಿಂಗ್ ಮಾಡೋರನ್ನ ಸ್ವಲ್ಪ ದೂರ ಇಟ್ಟರೆ ನಮ್ಮ ಲೈಫು ಕೂಡ ತುಂಬ ಚೆನ್ನಾಗಿರುತ್ತೆ. ಆಗ ನಮ್ಮ ಸೆಲ್ಫ್ ಲವ್ ಅನ್ನೋದು ತುಂಬಾ ಬೇಕಾಗುತ್ತೆ. ನಾವು ನಮ್ಮ ಸೆಲ್ಫಾಗಿ ಎಷ್ಟು ಇಷ್ಟಪಡ್ತೀವಿ. ನಾನಂತೂ ಹಾಗೆ ಮಾಡಿದ್ದು, ನಾನು ಹೆಂಗಿದ್ದೀನೋ ನನಗೆ ಹಂಗೆ ಇಷ್ಟ, ನಾನು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ನನಗೆ ಹೆಂಗೆ ಬೇಕೋ ನಾನು ಹಂಗೆ ಅಷ್ಟೇ ತಿಂದೆ, ನಂಗೆ ಹೆಂಗೆ ಬೇಕೋ ಹಂಗಿದ್ದೆ ನಮ್ಮಮ್ಮ ಮನೆಯಲ್ಲಿ. ಸೆಲ್ಫ್ ಲವ್ ಅಂದರೆ ಏನು? ಬೇಸಿಕಲಿ ಈಟಿಂಗ್ ಹೆಲ್ದಿ, ನಾವು ಚೆನ್ನಾಗಿ ಹೆಲ್ದಿಯಾಗಿ ತಿನ್ನಬೇಕು, ಮತ್ತು ಒಂದು ಯಾವುದಾದ್ರೂ ಒಂದಷ್ಟು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಇನ್ಕ್ಲೂಡ್ ಮಾಡ್ಕೋಬೇಕು, ನೀರನ್ನ ಚೆನ್ನಾಗಿ ಕುಡಿಬೇಕು. ಈ ಥರ ಸಣ್ಣ ಪುಟ್ಟ ಥಿಂಗ್ಸನ್ನ ನಮ್ಮ ಲೈಫಲ್ಲಿ ನಾವು ಹೇಗೆ ಇನ್ಕ್ಲೂಡ್ ಮಾಡ್ಕೋತೀವೋ, ನಾವು ದಿನೇ ನಮ್ಮನ್ನು ನಾವು ಇಷ್ಟ ಎಷ್ಟು ಪಡ್ತಿರೋ ಆಚೆ ಜನ ಕೂಡ ಅಷ್ಟೇ ಇಷ್ಟಪಡ್ತಾರೆ ಅನ್ನೋದು ಫಾರ್ಮುಲಾ. ನಾವು ಅದನ್ನು ತಿಳ್ಕೋಬೇಕು ಫಸ್ಟು. ನನ್ನನ್ನು ಯಾರೂ ಇಷ್ಟಪಡ್ತಾ ಇಲ್ಲ ಹಾಗೆ ಹಿಂಗೆ ಹೇಳೋದಕ್ಕಿಂತ ಫಸ್ಟ್ ನಮ್ಮನ್ನು ನಾವು ಇಷ್ಟಪಡೋದೇ ಮೇನ್ ಇಂಪಾರ್ಟೆಂಟ್. ನೆಕ್ಸ್ಟ್ ಹಾಗೆ ಮಾತಾಡ್ತೀನಿ. ಐ ಆಮ್ ಸೋ ಸಾರಿ, ರೆಸಿಪಿ ಬಂದುಬಿಡ್ತು, ಎಡಿಟ್ ಮಾಡಬೇಕಾದ್ರೆ ನನಗೆ ಗೊತ್ತಾಗಿರಲಿಲ್ಲ. ಸಿಂಪಲ್ ರೆಸಿಪಿ, ನಾನು ಹೇಗೆ ಟೊಮೆಟೊ ಗೊಜ್ಜು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಟೇಸ್ಟ್ ಚೆನ್ನಾಗಿರೋದು ಅಂದರೆ ಫ್ಲೇವರ್ ನಂಗೆ ಇಷ್ಟ ಜೀರಿಗೆಯನ್ನು, ಹಾಗಾಗಿ ಜೀರಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು
ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ಇನ್ನೂ ಸಣ್ಣಗೆ ಹಚ್ಚುತ್ತಾ ಇದ್ದೆ, ಬಟ್ ಅದರ ನಂಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ಹಂಗಾಗಿ ಸ್ವಲ್ಪ ದೊಡ್ಡನೇ ಕಟ್ ಮಾಡಿಕೊಂಡಿದ್ದೆ. ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಇನ್ನೊಂದು ಸ್ವಲ್ಪ ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿನ ಹಾಕ್ಕೊಂಡು, ನೆಕ್ಸ್ಟ್ ಬಂದು ಮನೆಯಲ್ಲೇ ಮಾಡಿರುವಂಥ ಸಾಂಬಾರ್ ಪುಡಿ ಒಂದರಿಂದ ಒಂದೂವರೆ ಸ್ಪೂನ್ ಅಥವಾ ಎರಡು ಸ್ಪೂನ್, ನಿಮ್ಮ ಖಾರ ಫ್ಲೇವರ್ ಹೆಂಗಿದೆಯೋ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪಿನ ಹಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಇದರಲ್ಲಿ ಯಾವುದೇ ರೀತಿಯಾದಂತಹ ನೀರಾಗಲಿ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಅದು ಎಣ್ಣೆಯಲ್ಲೇ ಫ್ರೈ ಹಾಕಬೇಕು, ಆವಾಗಲೇ ಚೆನ್ನಾಗಿರೋದು. ನನಗೀಗಲೂ ಬಾಯಲ್ಲಿ ನೀರು ಬರ್ತಿದೆ, ಚೆನ್ನಾಗಿತ್ತು ಟೊಮೆಟೊ ಗೊಜ್ಜು ಗೊತ್ತು. ಆ್ಯಂಡ್ ನೆಕ್ಸ್ಟು ಈ ಥರ ಲೇಯರ್ ಬಂದಾಗ ನಾವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗುತ್ತೆ. ಇಷ್ಟೇ, ವೆರಿ ಸಿಂಪಲ್, ಬಟ್ ಆದರೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ನಾವು ತಿಂದ್ವಿ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ ಟೊಮೆಟೊ ಗೊಜ್ಜು. ಆ್ಯಕ್ಚುಲಿ ಯಾರಾದರೂ ಟ್ರೈ ಮಾಡಿರಾದರೂ ಟ್ರೈ ಮಾಡಿ, ನಂಗೆ ತುಂಬ ಇಷ್ಟ ಆಗುತ್ತೆ ದೋಸೆ ಜೊತೆ ಟೊಮೆಟೊ ಗೊಜ್ಜು. ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನಿಮ್ಮ ಜೊತೆ ಎಲ್ಲ ಒಂದು ವಿಷಯನ ಡೆಫಿನೆಟ್ಲಿ ನಾನು ಶೇರ್ ಮಾಡ್ಕೊಳ್ಳೇಬೇಕು. ಇತ್ತೀಚೆಗೆ ಅಂತೂ ನನ್ನ ಸ್ಕಿನ್ ಸಿಕ್ಕಾಬಡೆ ಡೆಲ್ ಆಗಿ ಆ್ಯಂಡ್ ಡಾರ್ಕ್ ಸರ್ಕಲ್ಸ್ ಅಂತೂ ತುಂಬಾ ಡೀಪಾಗಿ ಹೋಗ್ತಿದೆ. ಅದನ್ನು ನನ್ನ ಬೆಸ್ಟ್ ಫ್ರೆಂಡ್ ಒಬ್ರು ನೋಟಿಸ್ ಮಾಡಿ ನನಗೆ ಒಂದು ಪ್ರಾಡಕ್ಟ್ನ ರೆಫರ್ ಮಾಡಿದ್ರು, ಎಂ ವಿ ಪ್ರೋಆಕ್ಟ್ ಎಂಬಂಥ ಪ್ರಾಡಕ್ಟ್ನ ರೆಫರ್ ಮಾಡಿದ್ರು. ಅದರಲ್ಲಿ ನಮಗೆ ವೈಟಮಿನ್ ಸಿ ಸಿರಮ್ ಬರುತ್ತೆ, ಆ್ಯಂಡ್ ಆಲ್ಸೋ ಸ್ಕಿನ್ ರೇಡಿಯಂಟ್ ಸಿರಮ್ ಬರುತ್ತೆ, ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಫೇಸ್ ವಾಶ್ ಕೊಡ್ತಾರೆ. ಇದನ್ನು ಈ ಮೂರನ್ನು ಒಂದು ಕಿಟ್ ರೀತಿಯಾಗಿ ನಮಗೆ ಪ್ರೊವೈಡ್ ಮಾಡ್ತಾರೆ. ಇತ್ತೀಚೆಗೆ ಒಂದೆರಡು ತಿಂಗಳಿಂದ ಒಂದಷ್ಟು ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನಿ, ಆಲ್ರೆಡಿ ಖಾಲಿ ಕೂಡ ಆಗಿದ್ದಾವೆ. ನೀವು ಕೂಡ ನಿಮ್ಮ ಸ್ಕಿನ್ನನ್ನು ಸ್ಮೂತ್ ಆ್ಯಂಡ್ ಸಫಲ್ ಆಗಿ ಪಿಂಪಲ್ಸ್ ಫ್ರೀ ಆಗಿ ಇಟ್ಕೋಬೇಕು ಅಂತಂದರೆ ನೀವು ಈ ಪ್ರಾಡಕ್ಟ್ನ ಯೂಸ್ ಮಾಡಿ ಆಮೇಲೆ ನೀವೇ ಡೆಫಿನೆಟ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ತೀರಾ. ಇದನ್ನು ನಾನು 30 ಡೇಸ್ ಚಾಲೆಂಜ್ ಆಗಿ ತೊಗೋತೀನಿ, ನಾನು ಡೈಲಿ ನಿಮಗೆ ನೆನಪು ಮಾಡ್ತಿರ್ತೀನಿ, ಸೊ ದ್ಯಾಟ್ ನೀವು ಅಪ್ ಟು ಡೇಟ್ ಆಗಿರ್ತೀರಾ, ನೀವು ಯೂಸ್ ಮಾಡ್ತಿರ್ತೀರಾ ಅಂತ. ಹೆಂಗಸರು ಗಂಡಸರು ಎರಡು ಇಬ್ಬರೂ ಕೂಡ ಯೂಸ್ ಮಾಡುವಂಥ ಪ್ರಾಡಕ್ಟ್ ಅದು. ನನ್ನ ಆಡಿಯನ್ಸ್ಗೆ ಅಂತ ಹೇಳಿಬಿಟ್ಟು 66% ತನಕನೂ ಡಿಸ್ಕೌಂಟ್ಸ್ ಇದೆ, ಸೊ ದ್ಯಾಟ್ ನೀವೇನಾದರೂ ಪ್ರಾಡಕ್ಟ್ನ ತೊಗೋಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಸೊ ದಟ್ ನೀವು ಚೆಕ್ ಮಾಡಿ ಆ್ಯಂಡ್ ನಿಮ್ಮ ಪ್ರಾಬ್ಲಮ್ಸ್ಗೆಲ್ಲ ಇದೇ ಪ್ರಾಪರ್ ಸೊಲ್ಯೂಷನ್ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡ್ಬೋದು ಜಾರಾ ಅಲಿ ಖಾನ್ ಅವರ ರೀಕ್ರಿಯೇಷನ್ ಮಾಡಿದೆ. ಆ್ಯಂಡ್ ಈ ಬ್ಯಾಗ್ ಅಂತೂ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಈ ಥರ ಹ್ಯಾಂಡಿಯಾಗಿ ಸಿಂಪಲ್ ಆಗಿ ಎಲ್ಲಾದರೂ ಒಂದು ಒಕೇಷನ್ಗೆ ತೊಗೊಂಡು ಹೋಗ್ಬೇಕು, ಮದುವೆ ಅಥವಾ ಪಾರ್ಟಿ ಈ ಥರ ಎಲ್ಲ ತೊಗೊಂಡು ಹೋಗ್ಬೋದು. ಆ್ಯಂಡ್ ತುಂಬಾ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ಪ್ರಾಡಕ್ಟ್ ಅಂತ ನೋಡೋಕ್ಕೋದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಈಗಾಗಲೇ ಜುವಾಕ್ ಅವರ ಬ್ಯಾಗ್ನ ನಾನು ತುಂಬ ಸತಿ ತೋರಿಸ್ತಿದ್ದೀನಿ, ಅದು ತುಂಬ ಜನಕ್ಕೆ ಇಷ್ಟ ಆಗಿದೆ. ನನಗಂತೂ ನನ್ನ ಮದರ್ಹುಡ್ ಲೈಫಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿರುವಂಥ ವಸ್ತು ಅಂತಂದರೆ ಈ ಬ್ಯಾಗ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಈಗ ಆಲ್ಮೋಸ್ಟ್ ನಾನು ಒಂದು ಶುಕಿ ಹುಟ್ಟಿದಾಗ್ಲಿಂದ ಯೂಸ್ ಮಾಡ್ತಾ ಇದ್ದೀನಿ ಈ ಬ್ಯಾಗನ್ನು. ಬಟ್ ಆದರೆ ಅದರಲ್ಲಿ ಯಾವುದೇ ಜಿಪ್ ಡ್ಯಾಮೇಜ್ ಇಲ್ಲ, ಆ್ಯಂಡ್ ಪ್ರಾಡಕ್ಟ್ ಡ್ಯಾಮೇಜು ಕೂಡ ಇಲ್ಲ, ಎಲ್ಲೂ ಸ್ಟಿಚ್ ಬಿಚ್ಚಿಲ್ಲ, ಏನೂ ಆಗಲಿಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಎಷ್ಟೆಷ್ಟು ತೂಕಗಳೆಲ್ಲ ಇಟ್ಕೊಂಡು ಓಡಾಡ್ತೀನಿ, ಬಾಟಲ್ಸ್ ಆಗಿರ್ಬೋದು ಎಲ್ಲ ಎಲ್ಲ, ಅವಳ ಮಗುದು ಏನೇನಿದೆಯೋ, ಒಂದು ಎರಡು ಫೋನು, ನನಗೆ ವಾಟರ್ ಬಾಟ್ಲು, ಅವಳಿಗೆ ಹಾಲು ಬಾಟ್ಲು ಎಲ್ಲ ತೊಗೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ, ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಡೇ ನಾನು ಮೇಕಪ್ ಇತ್ತು, ಹಾಗಾಗಿ ರೆಡಿ ಆಗಬೇಕಾಗಿತ್ತು. ಬೆಳಗ್ಗೆನೇ ಎದ್ದು ರೆಡಿ ಆಗಿ ನಾವು ಮೇಕಪ್ಗೆ ಹೊರಡ್ತಾ ಇದ್ವಿ, ಶುಕಿನೂ ಕರ್ಕೊಂಡು ಹೋಗಿದ್ವಿ ಮೇಕಪ್ಗೆ. ಇವತ್ತು ನಮ್ಮ ಚಿನ್ನಿನೂ ಕರ್ಕೊಂಡು ಹೋಗ್ತಾ ಇದ್ದೀವಿ, ಬೇಗ ಬಂದ್ಬಿಡ್ತೀವಿ, ಅದಕ್ಕೇ 1 hour ಮ್ಯಾಕ್ಸಿಮಮ್ ಮೇಕಪ್ ಇರುತ್ತೆ, ಅದಕ್ಕೇ ಸಿಂಪಲ್ ಮೇಕಪ್ ಅಷ್ಟೇ. ಪಾಪ ಮುನ್ನಿ ಈಗ ದೊಡ್ಡೋಳಾಗಿದ್ದಾಳಲ್ಲ, ಚಿನ್ನಿ ಪಾಪನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಯ್ ಮಾಡಿ ಫ್ರೆಂಡ್ಸ್. ಹಾಯ್ ಮಾಡೆ ಶುಕಿ. ಚಿನ್ನಿ ಹಾಯ್ ಮಾಡು ಬಂಗಾರಿ ಮಾಡು. ಮಿಷಿನ್ ನಾಟ್ ವರ್ಕಿಂಗ್. ನಮ್ಮ ಬಂಗಾರ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾವಳು ನೋಡ್ರಿ, ಬರಷ್ಟ್ರಲ್ಲಿ ಜಾಲಿಯಾಗಿ ಅವ್ರ ಪಪ್ಪನ ಜೊತೆಗಿದ್ಲು. ತನ್ನಮ್ಮ ಏನ್ ಮಾಡ್ತಾ ಇದ್ರಿ ನೀನು, ಪಪ್ಪ ಏನ್ ಮಾಡ್ತಾ ಇದ್ರಮ್ಮ? ಡ್ರೆಸ್ ಚೇಂಜ್ ಮಾಡೋಣ. ಬೋಳ ಪಪ್ಪು ಪಪ್ಪಿ ಪಪ್ಪು ಏನು ಪಪ್ಪು ಪಪ್ಪು ಎಲ್ಲ ಪಪ್ಪು ಮುತ್ತಿ ತಿರುಗಿಸ್ಮ.
ಹೆಂಗ್ ಮುತ್ತಿ ತಿರ್ಗಿಸೋದು? ಲಿಪ್ಸ್ಟಿಕ್? ಏನ್ ನನ್ ಒಂಚೂರೇ ಮನೆ ಹಾಕೊಂಡಿರೋದಿಲ್ಲ ನೋಡು, ಒಂಚೂರೇ ಚೂರು. ಹಾ, ನಿಂಕು ಬಂತು. ಹಾ ಬಂತು, ಹಾಕು ನೀನು ಇವಾಗ. ಬೊಂಗೋಡ ಮಾಡೋಣ ಅಂತ ಬಂದಿದ್ದೀವಿ. ಹೇಮಂತ್ ಹೋಗ್ತಾರೆ ಬನ್ನಿ. ಚುಕ್ಕಿಗೆ ವಡೆ ದೀಪ್ತಿ ಬಿಸಿಬೇಳೆ ಬಾತ್ ತಗೊಂಡು ತಿಂತಾ ಇದ್ದಾಳೆ. ಆಯ್ತಾ ಮನೆ? ಶ್ರಾವಣ ಬಂದ್ಬಿಟ್ಟಿದೆ ಅನ್ಬಿಟ್ಟು ಬಿಗ್ ಬಾಸ್ಕೆಟ್ ತೆಗ್ದಿಯಲ್ಲ. ಏನ್ ಬೇಕು ಹಂಗಂದ್ರೆ? ಹಂಗಂದ್ರೆ ಏನೋ, ಹಂಗಂದ್ರೆ ಏನೋ ಹೊಡ್ಕೊಂಡ್ ತಿನ್ನದಾ? ಆಮೇಲೆ ಬೇಕಾ ಚೀಚಿ? ನೋಡಿ ಅವಳೇ ಓಪನ್ ಮಾಡಿದ್ದಾಳೆ ಬಿಗ್ ಬಾಸ್ಕೆಟ್ ಓಪನ್ ಮಾಡಿದ್ಲು. ಅಲ್ಲಿ ಚಿಕ್ಕದಾಗ ಚಿಕನ್ ಸಿಂಬಲ್ ತೋರಿಸ್ತಾ ಇದಾರೆ, ಅದನ್ನ ಹೊತ್ಬಿಟ್ಟು ಚೀಚಿ ಅಂತ ಹೇಳ್ತಾ ಇದ್ದಾಳೆ. ನಿಂಗೆ ಇಷ್ಟ ನಮ್ಮ ಚೀಚಿ? ಹೇಳದ್ನಲ್ಲ ಒಮ್ಮೆ ನನ್ನ ಮೇಲೆ ಇವರು ನೋಡಿ, ಪಾಪ ಬೀಯಿಂಗ್ ಮಾಮ್, ಅವರು ಮಗುನ ಅವ್ರ ಮಮ್ಮಿ ಕೈಯಲ್ಲಿ ಕೊಟ್ಟು ಮೇಕಪ್ ಮಾಡಿಸ್ಕೊಂಡು ಮಗು ನಾಮಕರಣಕ್ಕೆ ರೆಡಿ ಆಗ್ತಿದ್ರು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಮೇಕ್ ಓವರ್ ಮಾಡಿದ್ಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಅವರು. ನಿಮಗೇನಾದರೂ ಮೇಕಪ್ ಕ್ವೈರೀಸ್ ಬೇಕು ಅಂತಂದರೆ ನನ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕಾಗತ್ತೆ. ಪ್ಲೀಸ್ ಡೋಂಟ್ ಕಾಲ್, ಕಾಲ್ ಮಾಡಿದ್ರೆ ನಾನು ಎಲ್ಲರ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಏನಾದರೂ ಮೇಕಪ್ ಕ್ವೈರೀಸ್ ಇದ್ದರೆ ಮಾತ್ರ ನೀವು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಓಕೆನಾ? ತಪ್ಪಾಗಿ ತಿಳ್ಕೊಬೇಡಿ, ನಾನು ಇರೋ ಫ್ಯಾಕ್ಟನ್ನು ಹೇಳ್ತಿದ್ದೀನಿ ಅಷ್ಟೇನೆ. ಆ್ಯಕ್ಚುಲಿ ಹೇಳಬೇಕಂತಂದರೆ ಈ ಮೇಕಪ್ ಪ್ರೊಸೆಸ್ ಸ್ವಲ್ಪ ಲಾಂಗ್ ಆಗಿತ್ತು. ಹೇಗೆ ಅಂತಂದರೆ ಇದು ಹೇರ್ ಸ್ಟೈಲು, ದೀಪ್ತಿ ಮಾಡಿದ್ದೆ ಹೇರ್ ಸ್ಟೈಲು, ನಾನು ಮೇಕಪ್ ಮಾಡಿದೆ, ಸ್ಯಾರಿ ಡ್ರೇಪಿಂಗ್ ಮಾಡಿದೆ. ಮೇಕಪ್ ನಾವು ಬೆಳಗ್ಗೆ 9 ಗಂಟೆಗೆ ಮುಗಿಸ್ತೀವಿ, 9 ಗಂಟೆಯಿಂದ ಆಲ್ಮೋಸ್ಟ್ 12 o'clock ತನಕನೂ ಪೂಜೆ ಇತ್ತು. ಈ ಬೆಂಕಿ ಮುಂದೆ ಪೂಜೆ ಇತ್ತು. ಓಕೆನಾ? ಮೇಕಪ್ ಏನಾದರೂ ಚೇಂಜಸ್ ಆಗಿದೆಯಾ ಅಕ್ಕ? ಎಷ್ಟೊತ್ತಿರುತ್ತೆ ಮೇಕಪ್ ಅಂತೆಲ್ಲ ತುಂಬ ಜನ ಕೇಳ್ತಾರೆ. ನೀವಿಲ್ಲಿ ನೋಡ್ಬೋದು, ನಾನಿಲ್ಲಿ ಯಾವುದೇ ರೀತಿಯಾದಂಥ ಟಚಪ್ ಆಗಿರ್ಬೋದು ಏನು ಕೊಟ್ಟಿಲ್ಲ, ಜಸ್ಟ್ ಸಾರಿನ ಬೇರೆ ಥರ ಚೇಂಜ್ ಮಾಡಿರೋದು ಅಷ್ಟೇನೆ. ಎಷ್ಟು ಬ್ಯೂಟಿಫುಲ್ಲಾಗಿ ಮೇಕಪ್ ಕಾಣಿಸ್ತದೆ, ಒಂದು ಚೂರು ಅಳ್ಗಾಡಿಲ್ಲ ಮೇಕಪ್. ನಂಗೆ ತುಂಬ ಇಷ್ಟ ಆಯಿತು. ನಿಮಗೂ ಏನಾದರೂ ಈ ಥರ ಟ್ರೈ ಮಾಡಬೇಕು ಅಂತಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತಿನ ವೀಡಿಯೋಗೆ ಇಷ್ಟೇ. ವೀಡಿಯೋ ಇಷ್ಟ ಆಗಿದ್ದಲ್ಲಿ ವೀಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್ ಬಾಯ್, ಲಾಟ್ಸ್ ಆಫ್ ಲವ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.